ಆಲಿನ ರಾಮಯ್ಯ ಆಲಿನಂತ ಮನುಷ್ಯ ರಾಹುಲ್ ಗಾಂಧೀಜಿ ಅವರನ್ನು ಪ್ರಧಾನಮಂತ್ರಿ ಮಾಡುವ ಏಕೈಕ ಗುರಿ ಹೊಂದಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ರಾಹುಲ್ ಗಾಂಧೀಜಿ ಅವರನ್ನು 24ಕ್ಕೆ ಪ್ರಧಾನಮಂತ್ರಿ ಮಾಡಿ ಮೋದಿನ ದೇಶದಿಂದ ಹೊರತಕ್ಕಂತ ತೀರ್ಮಾನವನ್ನು ನಾವು ಕರ್ನಾಟಕ ಮಾಡುತ್ತೇವೆ ಅಂತ ಸಂಕಲ್ಪ ಮಾಡುತ್ತೇವೆ. ರೈತರ ಮೇಲೆ ಬಹಳಷ್ಟು ಸಕ್ಕರೆ ಫ್ಯಾಕ್ಟರಿಗಳವರು ರೈತರಿಗೆ ಗೊತ್ತಿರಲಾರದೆ ಸಾಲ ತಕೊಳ್ಕೋತಾರ. 2800 ರೈತರ ಮೇಲೆ 120 ಕೋಟಿಗಿಂತ ಹೆಚ್ಚಿಗೆ ಸಾಲ ರೈತರ ಮೇಲೆ ತಕೊಂಡಾರ. ಆದ್ರೆ ರೈತರಿಗೆ ಬ್ಯಾಂಕ್ಗಳು ಸಾಲ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಜಿಂದಾಬಾದ್, ಡಿಕೆ ಶಿವಕುಮಾರ್ ಜಿಂದಾಬಾದ್. ಮೂರು ದಿನ ಸರ್ಕಾರ ಯಡಿಯೂರಪ್ಪ, ಮೂರು ದಿನ ಸರ್ಕಾರ ಬಿಜೆಪಿ ಸರ್ಕಾರ. 2018ರಲ್ಲಿ ಬಂದ ಎಡವಟ್ಟಾಗಿದೆ. ಮತ್ತೆ ಹಿಂದೆ ಬಿಜೆಪಿ ಸರ್ಕಾರ ಬಂದಿದ್ರೆ ನಾವು ಮತ್ತೆ ಬ್ರಿಟಿಷ್ ವ್ಯವಸ್ಥೆಗೆ ಹೋಗ್ತಿದ್ವಿ. ಜಾತ್ಯತೀತ ರಾಷ್ಟ್ರ ಮತ್ತು ಜಾತ್ಯತೀತ ಕರ್ನಾಟಕ, ಸರ್ವಧರ್ಮರ ನಾಡು ಕರ್ನಾಟಕ ಅಂತೇಳಿ ನಾವು ಕರಿತೀವಿ. ಅವರು ಒಂದೇ ಜಗಕ್ಕೆ ಒಂದೇ ಜನಾಂಗಕ್ಕೆ ಟಿಕೆಟ್ ಕೊಡೋದು, ಎಲ್ಲಾ ಜಾತಿ ಎಲ್ಲಾ ಜನಾಂಗ ಸರ್ವ ಧರ್ಮವನ್ನು ಸಮಾನವಾಗಿ ತೆಗೆದುಕೊಂಡು ಎಲ್ಲರಿಗೆ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂತ ಏಕೈಕ ನಾಯಕ ಸಿದ್ದರಾಮಯ್ಯ ಅವರು ಸುಮಾರು 224 ಕ್ಷೇತ್ರ ಟಿಕೆಟ್ ಕೊಡಲ್ಲ. ಎಲ್ಲಾ ವರ್ಗಗಳನ್ನು ಪೊಲೀಸ್ ಈಡಿಗ ಸಣ್ಣ ಪುಟ್ಟ ವರ್ಗಗಳನ್ನು ಮಡಿವಾಳ ಮತ್ತು ಅಗಸ್ಟ್ ಎಲ್ಲ ವರ್ಗದ ಟಿಕೆಟ್ ಜನಾಂಗವನ್ನು ಗುರುತಿಸಿ ಟಿಕೆಟ್ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಾಗ 135 ಸಿಡಿದ ತಂದಂತ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆಗಳು. ಈ ಸಾರಿ ಕರ್ನಾಟಕದ ಜನತೆ ಮನುಸ್ಮೃತಿ ಬಿಜೆಪಿಯನ್ನು ತೋರಿಸಿದ್ದಕ್ಕೆ ಕರ್ನಾಟಕ ಮಾನವ ಜನತೆಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ. ಸರ್, ಹೆಸರು ಚಂದ್ರಶೇಖರ್ ಸನ್ನೆ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಹುಣಗುನ್ ಮತಕ್ಷೇತ್ರದ ಬಂದಿದ್ದೀವಿ. ಆಲಿನ ರಾಮಯ್ಯ ಆಲಿನಂತ ಮನುಷ್ಯ ಕರ್ನಾಟಕ ರಾಜ್ಯವನ್ನು ಎರಡನೇ ಬಾರಿಗೆ ಆಳತಕ್ಕಂಥ ಏಕೈಕ ನಾಯಕ ದೇವರಾಜ ಅರಸ ಸಾಹೇಬರ ನಂತರ ಎರಡನೇ ಬಾರಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಿರ್ತಕ್ಕಂಥ ಆಲಿನಂತ ಮನುಷ್ಯ, ಈ ನಾಡನ್ನು ಹಾಲನ್ನಾಗಿ ಮಾಡುತ್ತಿರುವ ಏಕೈಕ ನಾಯಕನಿಗೆ ಮುಖ್ಯಮಂತ್ರಿಯಾಗಿ ಅವಕಾಶ ಮಾಡಿಕೊಟ್ಟಂತ ಕೇಂದ್ರದ ವರಿಷ್ಠರಾದ ಸೋನಿಯಾ ಗಾಂಧಿ ಮೇಡಮ್ ಮತ್ತು ರಾಹುಲ್ ಗಾಂಧೀಜಿ ಸಾಹೇಬರು, ಖರ್ಗೆ ಸಾಹೇಬರು ಮತ್ತು ವೇಣುಗೋಪಾಲ್ ಸಾಹೇಬರು, ಸುರ್ಜೇವಾಲ ಸಾಹೇಬರಿಗೆ ಮೊದಲು ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಂದು ನಾವು ರಾಜ್ಯದ ಜನತಾ ಜನಾರ್ದನಕ್ಕೆ ನಮಸ್ಕಾರ ಮಾಡುತ್ತಾ ಭ್ರಷ್ಟ ಬಿಜೆಪಿ ಸರ್ಕಾರವನ್ನು ತೊಲಗಿಸಿ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಕರ್ನಾಟಕವನ್ನು 5 ವರ್ಷಗಳ ಅವಧಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಕೊಟ್ಟಕ್ಕಂಥ ಕನ್ನಡ ನಾಡಿನ ಜನತೆಗೆ ಧನ್ಯವಾದ ತಿಳಿಸಿ, ಹುಣಗುಂದ ಮತಕ್ಷೇತ್ರದಿಂದ ಡಾಕ್ಟರ್ ವಿಜಯಾನಂದ ಕಶ್ಯಪ್ನವರನ್ನು 30,007 ಮತಗಳ ಅಂತರದಿಂದ ಜೆಎಸ್ಸಿಗಳನ್ನಾಗಿ ಮಾಡಿ ಅವರು ಲಿಂಗಾಯತ್ ಪಂಚಮಸಾಲಿ ಹೋರಾಟ ಮಾಡಿ ಸುಮಾರು ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಹೋರಾಟ ಮಾಡಿ 750 ಕಿಲೋಮೀಟರ್ ಪಾದಯಾತ್ರೆ ಮಾಡಿದರೆ ಅವರಿಗೆ ಹಿಂದಿನ ಬಿಜೆಪಿ ಸರ್ಕಾರ ಭ್ರಷ್ಟಾಚಾರವನ್ನು ಮಾಡಿ ನೀರಾವರಿ ಅಭಿವೃದ್ಧಿಯನ್ನು ನೆಲಗುದಿ ತಂದಿದೆ, ಅವರನ್ನು ಮಂತ್ರಿಯನ್ನಾಗಿ ಮಾಡಿದರೆ ನಮ್ಮ ಹುಣಗುಂದ ಮತಕ್ಷೇತ್ರ ಮತ್ತು ಅಖಂಡ ಬಿಜಾಪುರ ಜಿಲ್ಲಾ ಮತ್ತೆ ನೀರಾವರಿ ನಾಡನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ಇರೋದು ಡಾಕ್ಟರ್ ವಿಜಯಾನಂದ ಎಸ್ ಕಶ್ಯಪ್ನವರಿಗೆ ಮಾತ್ರ ಇದೆ. ಸಿದ್ದರಾಮಯ್ಯ ಸಾಹೇಬರ ಸಂಪುಟದಲ್ಲಿ ಅವರನ್ನು ಸಚಿವರನ್ನಾಗಿ ನೇಮಕ ಮಾಡಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಹುಣಗುಂದ ಮತಕ್ಷೇತ್ರದಿಂದ ಕುರುಬ ಸಮಾಜ ಹಾಗೂ ಇನ್ನಿತರ ಎಲ್ಲ ಸಮುದಾಯ ಬೆಂಬಲವನ್ನು ಕೊಟ್ಟಿದ್ದೇವೆ ಅಂತೇಳಿ ತಮಗೆ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಅಶ್ವಾತ್ ಭಾಗವನ್ ಅಂತೇಳಿ ಬಿಜಾಪುರ ಡಿಸ್ಟ್ರಿಕ್ಟ್ ಸಿಂದಗಿ ತಾಲೂಕಿಂದ ಬಂದೀವಿ. ನಮ್ಮ ಕ್ಷೇತ್ರದಲ್ಲಿ 4 ಅಂದ್ರೆ 5 ಬಾರಿ ಕಾಂಗ್ರೆಸ್ ಸೋಲನ್ನು ಕಂಡಿತ್ತು. ಈ ಬಾರಿ ಸಿದ್ದರಾಮಯ್ಯ ಹವಾನಿಂದ ಎಮ್ ಸಿ ಮನುಗೊಳಿ ಅವರ ಮಗ ಅಶೋಕ್ ಮನುಗೊಳಿ ಅವರು 8,030,000 ಬಿಜೆಪಿ ಉಪಚುನಾವಣೆ ಗೆದ್ದು ಬಂದಿತ್ತು. ಅದಕ್ಕೆ ಸೋಲಿಸಿ 8,000 ಮತಗಳಿಂದ 8,800 ಮತಗಳಿಂದ ಅಂತರದಿಂದ ಅಶೋಕ್ ಮನುಗುಳಿ ಅವರು ಗೆಲ್ಲಿ ಬಂದಿದ್ದಾರೆ. ಅದು ಸಿದ್ದರಾಮಯ್ಯ ಅವರ ಪುಣ್ಯ ಮತ್ತು ಅವರು ಕೊಟ್ಟಿರೋಂಥ ಆಡಳಿತ. ಆ ಸಿದ್ದರಾಮಯ್ಯ ಅವರು ನಮಗೇನು ಮಿನಿಸ್ಟರ್ ಅಶೋಕ್ ಮನುಗುಳಿ ಕೊಡಲಿ ಅಂತೇಳಿ ನಾವು ಬಂದಿಲ್ಲ. ಸಿದ್ದರಾಮಯ್ಯ ಅವ್ರ ಮೇಲೆ ಅಭಿಮಾನದಿಂದ ನಿನ್ನೆ ರಾತ್ರಿ 11 ಗಂಟೆಯಿಂದ ಇಲ್ಲಿವರೆಗೂ ಕಾಯ್ದು ನಿಂತಿದ್ದೀವಿ. ಅವರಿಗೆ ಒಂದು ಕ್ಷಣ ನೋಡ್ಕೊಂಡು ಹೋಗ್ಬೇಕಂತೇಳಿ, ಅವ್ರು ಯಾವಾಗ ಬಿಡ್ತಾರೋ ಅವ್ರು ಯಾವಾಗ ನಾವು ದರ್ಶನ ಮಾಡ್ತೀವಿ ಅಂತೇಳಿ ಅವ್ರ ಮೇಲೆ ತುಂಬ ಗೌರವ ಇದೆ. ನಾವು ಅಶ್ವಾಗ್ ಭಾವನ ಅಂತೇಳಿ ಮುಸ್ಲಿಂ ಕಾಸ್ಟ್, ಆದರೂ ಅವ್ರು ಸಿದ್ದರಾಮಯ್ಯ ಕೊಡೋ ಸರ್ಕಾರ ಅವ್ರ ಸಣ್ಣ ಮಗನಿಗೆ ಕೂಡಿ 80 ವರ್ಷ ಮುದುಕೂ ಕೂಡ ಕಾಂಗ್ರೆಸ್ದು ಬಹಳ ಅತಿ ಹೆಚ್ಚು ಪ್ರೀತಿ ವಾತ್ಸಲ್ಯದಿಂದ ಮಾತಾಡ್ಕೊತ ಎಲ್ಲರಿಗೆ ಬೆಳೆಸ್ತಾ ಇದ್ದಾರೆ. ಅದು ನಮ್ಗೆ ಭಾಳ ಇಷ್ಟ ಆಗಿದೆ. ಅವ್ರು ಎಲ್ಲೇ ಇದ್ದರೂ ಸುಖವಾಗಿರಲಿ, 100 ವರ್ಷ ಚೆನ್ನಾಗಿರಲಿ, ಇದೇ ಥರ ಜನರಿಗೆ ಸರ್ಕಾರ ಕೊಡಲಿ ಅಂತೇಳಿ ನಾವು ಒಂದೆರಡು ಮಾತು ಹೇಳಿ ನಮಸ್ಕಾರ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಕೆಲವೇ ತಿಂಗಳಲ್ಲಿ ಇಡೀ ಭಾರತದಲ್ಲಿ 5 ವರ್ಗಗಳನ್ನು ಒಗ್ಗೂಡಿಸಿ
ಅರವಿಂದ ಸಮಾವೇಶವನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡಿ 2024 ಲೋಕಸಭಾ ಚುನಾವಣೆಯನ್ನು ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಎಲ್ಲಾ ಎಂಪಿ ಸೀಟುಗಳನ್ನು ತಂದು ರಾಹುಲ್ ಗಾಂಧೀಜಿ ಅವರನ್ನು ಪ್ರಧಾನಮಂತ್ರಿ ಮಾಡುವ ಏಕೈಕ ಗುರಿ ಹೊಂದಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ರಾಹುಲ್ ಗಾಂಧೀಜಿ ಅವರನ್ನು 24ಕ್ಕೆ ಪ್ರಧಾನಮಂತ್ರಿ ಮಾಡಿ ಮೋದಿನ ದೇಶದಿಂದ ಹೊರತಕ್ಕಂಥ ತೀರ್ಮಾನವನ್ನು ನಾವು ಕರ್ನಾಟಕ ಜನ ಮಾಡುತ್ತೇವೆ ಅಂತ ಸಂಕಲ್ಪ ಮಾಡುತ್ತೇವೆ. ಹಾಂ ಸರ್, ನಮ್ಮ ಸಿದ್ದರಾಮಯ್ಯಜಿ ಅವರು ಮುಖ್ಯಮಂತ್ರಿ ಆಗ್ತಾ ಇರೋದು ಭಾಳ ತುಂಬ ಸಂತೋಷ. ಅವರು ರೈತರ ಕಣ್ಮಣಿಗಳು ಆಗಿದ್ದಾರೆ, ಅವರು ರೈತರ ಬಗ್ಗೆ ಭಾಳಷ್ಟು ಕಾಳಜಿ. 2019ರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ರೈತರನ್ನು ಖಾಸಗಿ ಸಾಲದಿಂದ ಋಣಮುಕ್ತಗೊಳಿಸಬೇಕಂತೇಳಿ ಋಣ ಪರಿಹಾರ ಕಾಯ್ದೆ 2019 ಜಾರಿಗೆ ತಂದಿದ್ದಾರೆ. ಆದರೆ ನಂತರ ಬಂದ BJP ಸರ್ಕಾರ ಅದನ್ನು ಪೆಂಡಿಂಗ್ ಇಟ್ಟಿದೆ. ಮುಂಬರುವ ದಿನಗಳಲ್ಲಿ ಸಿದ್ದರಾಮಯ್ಯಜಿಯವರು ಆ ಋಣ ಪರಿಹಾರ ಕಾಯ್ದೆ ಮತ್ತು ಚಾಲ್ತಿಯಲ್ಲಿ ತರಬೇಕು. ಕೇರಳ ರಾಜ್ಯದ ಮಾದರಿಯಲ್ಲಿ ಖಾಸಗಿ ಸಾಲವನ್ನು ಕೂಡ ರೈತರ ಒಂದು ಸಂಕಷ್ಟದಲ್ಲಿದ್ದಾರೆ. ಆ ಖಾಸಗಿ ಸಾಲದಿಂದ ರೈತರನ್ನು ಋಣಮುಕ್ತಗೊಳಿಸಬೇಕು. ಮತ್ತು ರೈತರ ಮೇಲೆ ಭಾಳಷ್ಟು ಸಕ್ಕರೆ ಫ್ಯಾಕ್ಟ್ರಿಗಳವರು ರೈತರಿಗೆ ಗೊತ್ತಿರಲಾರದೆ ಸಾಲ ತಗೊಳ್ಕೋತಾರೆ. ಅಂಥ ಹವಿನಾಳ ಇಂಡಿಯನ್ ಸಕ್ಕರೆ ಫ್ಯಾಕ್ಟ್ರಿಯವರು ಕೂಡ ಸಾಲ ತಗೊಂಡಿದ್ದಾರೆ. 2800 ರೈತರ ಮೇಲೆ 120 ಕೋಟಿಗಿಂತ ಹೆಚ್ಚಿಗೆ ಸಾಲ ರೈತರ ಮೇಲೆ ತಗೊಂಡಾರೆ. ಆದರೆ ರೈತರಿಗೆ ಬ್ಯಾಂಕ್ಗಳು ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಎತ್ತು ಗಾಡಿ ಎಮ್ಮೆ ಆಕಳ ಹಾಗೂ ಕೃಷಿ ಚಟುವಟಿಕೆಗಳಿಗಾಗಿ ನೀರಾವರಿಗಾಗಿ ಮತ್ತು ರೈತರ ಮಕ್ಕಳ ಶಿಕ್ಷಣಕ್ಕಾಗಿ ಸಹಾಯಧನ ಸಾಲ ಸೌಲಭ್ಯ ಹೆಚ್ಚಿನ ರೀತಿಯಲ್ಲಿ ಸಿಗಬೇಕು. ಮತ್ತು ನಮ್ಮ ದ್ರಾಕ್ಷಿ ದಾಳಿಂಬೆ ತೋಟಗಳು ಭಾಳಷ್ಟು ಹಾನಿ ಆಗ್ತಾ ಇದ್ದಾವೆ. ದ್ರಾಕ್ಷಿ ದಾಳಿಂಬೆ ತೋಟಗಳು ಲಿಂಬೆ ತೋಟಗಳು ಪುನಶ್ಚೇತನಕ್ಕಾಗಿ ವಿಶೇಷ ಸಹಾಯಧನ ಮತ್ತು ಕಬ್ಬಿಗೆ ವಿಶೇಷ ದರವನ್ನು ನೀಡಬೇಕಂತೇಳಿ ನಾನು ಸಮಸ್ತ ರೈತರ ಪರವಾಗಿ ಕಳಕಳಿಯಿಂದ ವಿನಂತಿಯನ್ನು ಸಲ್ಲಿಸುತ್ತೇನೆ. ಜೈ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಸರ್ಕಾರ ಜಿಂದಾಬಾದ್, ಡಿಕೆ ಶಿವಕುಮಾರ ಜಿಂದಾಬಾದ್. ಹೇಳೋದು ಏನಂದ್ರೆ, ಹಾ ಕನ್ನಡದಲ್ಲೇ ಹೇಳೋದು ಏನಂದ್ರೆ, ಸೊ ನೋಡಿದರೆ ಫಸ್ಟ್ ಸ್ಟಾರ್ಟಿಂಗ್ ಗೌರ್ಮೆಂಟ್ ಬಂದೇ ಭಾರತೀಯ ಜನತಾ ಪಾರ್ಟಿ ಇಲ್ಲಿ 3 ಡೇಸ್ 3 ದಿನ ಸರ್ಕಾರ, ಯಡಿಯೂರಪ್ಪ 3 ದಿನ ಸರ್ಕಾರ. ಅದು 3 ದಿನ ಸರ್ಕಾರ ಯಾವ ಥರ ಬಂದೆ ಅಂದರೆ, ಅವರು ಕಿಡ್ನ್ಯಾಪ್ ಮಾಡಿಕೊಟ್ಟಿದ್ರೆ, 2 ಕಾಂಗ್ರೆಸ್ MLA ಕಿಡ್ನ್ಯಾಪ್ ಮಾಡಿ ಅವ್ರಿಗೆ ಹೋಟೆಲಲ್ಲಿ ಎಲ್ಲ ಹಿಡನ್ಲಿ ಇಟ್ಟು ಅವ್ರು 3 ಡೇಸ್ ಸರ್ಕಾರ ಮಾಡಿದರೆ, ಆಮೇಲೆ ಒಂದು ಅಲಯನ್ಸ್ ವಿತ್ ದಿಸ್ ಒನ್ ಅಲಯನ್ಸ್ ಕಾಂಗ್ರೆಸ್ ಆ್ಯಂಡ್ JDS ಅಲಯನ್ಸ್ ಆಗಿದೆ. ಅಲಯನ್ಸ್ ಆಗಿದ್ರೆ ಆಮೇಲೆ ಕಂಪ್ಲೀಟ್ಲಿ 5 ಇಯರ್ಸ್ ಸರ್ಕಾರ ಮಾಡಬೇಕು. 2.5 ಇಯರ್ಸ್ JDS, 2.5 ಇಯರ್ಸ್ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ಬಟ್ ಈ ಹ್ಯಾಸ್ ಪ್ಲೇಡ್ ಅ ವೆರಿ ರಾಂಗ್ ಗೇಮ್. ಸೊ ವಿತಿನ್ ಎ 1.5 ಇಯರ್ ಗೌರ್ಮೆಂಟ್ ಫಿನಿಶ್ ಮಾಡಿಕೊಟ್ಟಿದ್ರೆ ಇದು ಸರಿಯಿಲ್ಲ. ಈ ಸರಿ ಸರ್ಕಾರ ಮಾಡಿಕೊಟ್ಟಿದ್ರೆ 3.5 ಇಯರ್ಸ್ ಇವ್ರು ಸರ್ಕಾರ ಮಾಡಿದರೆ ಇವರು BJP ಅವರು ಜುಮ್ಲೆಬಾ ಸರ್ಕಾರ, ಬಟ್ ಪಬ್ಲಿಕ್ಗೆ ಎಷ್ಟು ಕಷ್ಟ ಆಗಿದೆ. ಸೊ ನೋಟ್ ಬಂದಿ ಅಲ್ಲಿ ಜನಗಳಿಗೆ ಎಷ್ಟು ಕಷ್ಟ ಕೊಟ್ಟಿದ್ರೆ, ಎಲ್ಲ ಕಮಿಷನ್ ಕೊಟ್ಟಿದ್ರೆ. ವಿತಿನ್ ಎ ಡೇಸ್ ಯು ಹ್ಯಾವ್ ಟು ಚೇಂಜ್ ಯುವರ್ ನೋಟ್ ಅನ್ನ ಹೇಳಿದರೆ, ಅದರ್ವೈಸ್ ರೋದ್ ನೋಟ್ ವಿಲ್ ಬಿಕಮ್ ಎ ರದ್ದಿ. ಸೊ ಎಲ್ಲ ಜನಗಳಿಗೂ, ಕಿಸಾನ್ ಜನಗಳು, ಬಿಸ್ನೆಸ್ ಮ್ಯಾನ್ ಜನಗಳು, BJPಯಿಂದ ಎಲ್ಲರಿಗೂ ಕಷ್ಟ ಆಗಿತ್ತು. ಕಾಂಗ್ರೆಸ್ ಕಷ್ಟ ಆಗೋದು, ನಾಟ್ ಓನ್ಲಿ ಕಷ್ಟ ಆಗೋದು ಎಕನಾಮಿ, ಮನಮೋಹನ್ ಸಿಂಗ್ ಎಕನಾಮಿ 8.4, ಈಗ ಎಕನಾಮಿ ಬಂದೆ ಅವ್ರದ್ದು 0 COVID-19 ಪೀರಿಯಡ್ ಅಲ್ಲಿ ಲ್ಯಾಕ್ಸ್ ಆಫ್ ನಾಟ್ ಓನ್ಲಿ ಲ್ಯಾಕ್ಸ್ ಆಫ್ ಕ್ರೋರ್ಸ್ ಆಫ್ ಪೀಪಲ್ಸ್ ಎಲ್ಲ ಸ್ವರ್ಗವಾಸಿ ಆಗಿದೆ. ನೋಡಿ, ಇಟ್ ಈಸ್ ಅ ವೆರಿ ಪಿಟೆನಸ್ ಥಿಂಗ್. ಈ ಥರ ಟೈಮ್ ಬರಬಾರ್ದು. ವಾಂಟೆಡ್ಲಿ ಅವರು ಏ ಮಾತ್ರ ಅವರು COVID-19 ಪೀರಿಯಡ್ಲಿ ಏ ಮಾತ್ರ ಈ ಕರ್ನಾಟಕ ಪವಿತ್ರ ಜನಗಳು ಕೇಸ್ ಸೇವ್ ಮಾಡಿಲ್ಲ. ಸಮ್ ಲ್ಯಾಕ್ಸ್ ಆಫ್ ಕರ್ನಾಟಕ ಜನಗಳು ಡೆತ್ ಆಗಿದೆ. ಇಟ್ಸ್ ಅ ವೆರಿ ರಾಂಗ್. ವೆನ್ ರಾಹುಲ್ ಗಾಂಧಿ ಕ್ವಶನ್ ಮಾಡ್ತಾ ಇದ್ದಂತೆ ಪಾರ್ಲಿಮೆಂಟಲ್ಲಿ, ಎಲ್ಲ ಆಲ್ ಕ್ವಶನ್ ಮಾಡ್ತಾ ಇದ್ದ ಅವರು ಜವಾಬ್ ಏನು ಕೊಡ್ತಾ ಇದ್ದಿಲ್ಲ. ಇದು ಫ್ರಾಡ್ ಏಂಟಿದು, ಎಲ್ಲ ಕೆಲಸ ಸರಿ ಇಲ್ಲ. ಟೋಟಲಿ ಗ್ಯಾಸ್ ರೇಟ್ ಇಂದು 1100 ರುಪೀಸ್ ಯಾರು ಕೊಡ್ತಾರೆ? ಈ ಥರ ಎಕ್ಸೆಸ್ ರೇಟ್ಸ್ ಟೇಕಿಂಗ್, ಸರ್ಕಾರ ಇಸ್ ನಾಟ್ ಗೋಯಿಂಗ್ ಟು ಅಡ್ಮಿನಿಸ್ಟ್ರೇಟ್ ವೆಲ್. ಈ ಥರ ಸೋ ಮೆನಿ ಪ್ರಾಬ್ಲಮ್ ಜನಗಳಿಗೂ ಬಂದೆ, ಬಟ್ ಜನಗಳಿಗೂ ಸೋ ಮೆನಿ ಪ್ರಾಬ್ಲಮ್ಸ್ ಪೀಪಲ್ಸ್ ಆಫ್ ಕರ್ನಾಟಕ. ಒಟ್ಟಿನಲ್ಲಿ BJPಯಿಂದ ತುಂಬ ಪ್ರಾಬ್ಲಮ್ ಇತ್ತು, ಎಲ್ಲ ಸರಿ ಆಗುತ್ತೆ ಅಂತ ಹೇಳ್ತಿದ್ದೀರ ಸರ್, ಏನು ಹೇಳಿ ಕಂಪ್ಲೀಟ್ ಸರ್? ಏನಿಲ್ಲ ಸರ್, BJP ಸರ್ಕಾರ 2018ರಲ್ಲಿ ಬಂದು ಎಡವಟ್ಟಾಗಿದೆ. ಮತ್ತೆ ಹಿಂದೇನರ BJP ಸರ್ಕಾರ ಬಂದಿದ್ದರೆ ನಾವು ಮತ್ತೆ ಬ್ರಿಟಿಷ್ ವ್ಯವಸ್ಥೆಗೆ ಹೋಗ್ತಿದ್ವಿ, ಬ್ರಿಟಿಷ್ ವ್ಯವಸ್ಥೆಗೆ ಮತ್ತೆ ಹೋಗ್ತಿದ್ದು. ನಾವು ಮನುಸ್ಮೃತಿ ಅನ್ನೋಂಥದ್ದು ಬಿತ್ತಿ ಇಡೀ ವ್ಯವಸ್ಥೆಯನ್ನು ಜಾತ್ಯತೀತ ರಾಷ್ಟ್ರ ಮತ್ತು ಜಾತ್ಯತೀತ ಕರ್ನಾಟಕ
ಸರ್ವಧರ್ಮರ ನಾಡು ಕರ್ನಾಟಕ ಅಂತೇಳಿ ನಾವು ಕರಿತೀವಿ, ಅವರು ಒಂದೇ ವರ್ಗಕ್ಕೆ ಒಂದೇ ಜನಾಂಗಕ್ಕೆ ಟಿಕೆಟ್ ಕೊಡೋದು, ಎಲ್ಲರೂ ಅದೇ ವರ್ಗಕ್ಕೆ ಓಟ್ ಹಾಕ್ಬೇಕಂತ. ಆದರೆ ಎಲ್ಲ ವರ್ಗಕ್ಕೂ ಸಮಾನ ಹಂಚಿಕೆಯನ್ನು ಮಾಡ್ತಾ ಇಲ್ಲ ಅವರು. ಟಿಕೆಟ್ ಮಾತ್ರ ಒಂದರಿಗೂ ಕೊಡೋದು, ಓಟ್ ಮಾತ್ರ ಎಲ್ಲವರಿಗೂ ಅವ್ರಿಗೆ ಹಾಕ್ಬೇಕಂತ. ಆದರೆ ಕಾಂಗ್ರೆಸ್ನಲ್ಲಿ ಆಗಲ್ಲ. ಎಲ್ಲ ಜಾತಿ ಎಲ್ಲ ಜನಾಂಗ ಸರ್ವ ಧರ್ಮರನ್ನು ಸಮಾನವಾಗಿ ತೆಗೆದುಕೊಂಡು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಏಕೈಕ ನಾಯಕ ಸಿದ್ದರಾಮಯ್ಯನವರು ಸುಮಾರು 224 ಕ್ಷೇತ್ರ ಟಿಕೆಟ್ ಕೊಡಲ್ಲ. ಎಲ್ಲ ವರ್ಗಗಳನ್ನು ಬಲೀಜ ಕಪ್ಲಿಗ ಬಜೆಂಟ್ರಿ ಈಡಿಗ ಸಣ್ಣ ಪುಟ್ಟ ವರ್ಗಗಳನ್ನು ಮಡಿವಾಳ ಮತ್ತು ಅಗಸರು ಎಲ್ಲ ವರ್ಗದ ಟಿಕೆಟ್ ಜನಾಂಗವನ್ನು ಗುರುತಿಸಿ ಟಿಕೆಟ್ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಾಗ 135 ಸೀಟದ ತಂದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆಗಳು. ಈ ಸಾರಿ ಕರ್ನಾಟಕದ ಜನತೆ ಮನುಸ್ಮೃತಿ ಬಿಜೆಪಿಯನ್ನು ತೋರಿಸಿದ್ದಕ್ಕೆ ಕರ್ನಾಟಕ ಮಹಾಜನತೆಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಥ್ಯಾಂಕ್ ಯು ಸರ್.